ಮಂಗಳೂರು ಆಟೋ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ಲಾಸ್ಟ್ಗಿಂತ ಮುಂಚೆ ರಿಂಗಣಿಸಿದೆ ಸ್ಯಾಟಲೈಟ್ ಫೋನ್. ಸ್ಯಾಟಲೈಟ್ ಫೋನ್ ಬ್ಲಾಸ್ಟ್ಗಿಂತ ಮುಂಚೆ ರಿಂಗ್ ಆಗಿರೋದು ಸ್ಯಾಟಲೈಟ್ ಫೋನ್. ಇದನ್ನು ಸಾಮಾನ್ಯವಾಗಿ ತಾವು ತಮ್ಮ ಗುರುತನ್ನು ಮರೆಮಾಚಲಿಕ್ಕೆ ಬಳಸ್ತಕ್ಕಂಥ ಫೋನ್ ಸ್ಯಾಟಲೈಟ್ ಫೋನ್. ಇದು ಥ್ರೂ ಸ್ಯಾಟಲೈಟ್ ಆಪರೇಟ್ ಆಗಿರುತ್ತೆ. ಯಾರೋ ಸರ್ವಿಸ್ ಪ್ರೊವೈಡರ್ ಅಂತನೋ ಅಥವಾ ಯಾವುದೋ ಒಂದು ಸಿಮ್ಮೋ ಆ ರೀತಿ ಇರಲ್ಲ, ಇದು ಬೇರೆ ಥರ ವರ್ಕ್ ಆಗುತ್ತೆ. ಟ್ರೇಸ್ ಮಾಡೋದು ಕಷ್ಟ ಆಗುತ್ತೆ ಇದನ್ನು. ಆ ಕಾರಣಕ್ಕೆ ಸ್ವಲ್ಪ ಉಗ್ರ ಚಟುವಟಿಕೆಗಳಲ್ಲಿ ಇರ್ತಕ್ಕಂಥವರು ಇಂಥ ಫೋನ್ಗಳನ್ನು ಬಳಸ್ತಾರೆ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಸ್ಯಾಟಲೈಟ್ ಫೋನ್ ರಿಂಗಣಿಸಿದೆ. ಅಂದರೆ ಈ ಆಟೋದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಲಿಕ್ಕಿಂತ ಮುಂಚಿತವಾಗಿ ಕುಕ್ಕರ್ ಬಾಂಬ್ ಏನಾಗಿದೆ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈ ಸ್ಯಾಟಲೈಟ್ ಫೋನ್ ರಿಂಗಣಿಸಿರೋದನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಅರಣ್ಯ ಪ್ರದೇಶದಲ್ಲಿ ಸ್ಯಾಟಲೈಟ್ ಫೋನ್ ರಿಂಗ್ ಆಗಿದೆ. ನಿಷೇಧಿತ ಸ್ಯಾಟಲೈಟ್ ಫೋನನ್ನು ಬಳಸಲಾಗಿರುವ ಬಗ್ಗೆ ಮಾಹಿತಿ ಸಿಕ್ಕಿದೆ. ಇಲ್ಲಿ ನವಂಬರ್ 18ರಂದು ಬಂಟ್ವಾಳದ ಕಕ್ಕಿಂಜೆಯಲ್ಲಿ ಸ್ಯಾಟಲೈಟ್ ಫೋನ್ ರಿಂಗ್ ಆಗಿದೆ. ನವಂಬರ್ 19ರ ಸಾಯಂಕಾಲ 4:29 ಹೊತ್ತಿಗೆ ಮಂಗಳೂರಲ್ಲಿ ಇಲ್ಲಿ ಬ್ಲಾಸ್ಟ್ ಆಗಿತ್ತು. ಆರೋಪಿ ಶಾರಿಕ್ ಸ್ಯಾಟಲೈಟ್ ಫೋನ್ ಬಳಕೆ ಮಾಡಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ಇಲ್ಲಿ ಸ್ಲೀಪರ್ ಸೆಲ್ಗಳ ಜೊತೆಯಲ್ಲಿ ಸ್ಯಾಟಲೈಟ್ ಫೋನ್ ಮೂಲಕ ಸಂಪರ್ಕ ಸಾಧಿಸಿರಬಹುದೇ ಅಂತ ಒಂದು ಗುಮಾನಿ ಅಥವಾ ಅನುಮಾನ ಕೂಡ ಇಲ್ಲಿದೆ. ಪ್ರಣಮ್ ಇದ್ದಾರೆ ಡಿಟೇಲ್ಸ್ ಕೊಡೋಕ್ಕೆ. ಪ್ರಣಮ್ಮ, ಸ್ಯಾಟಲೈಟ್ ಫೋನ್ ರಿಂಗ್ ಆಗಿರುವುದರ ಬಗ್ಗೆ ಬ್ಲಾಸ್ಟ್ಗಿಂತ ಮುಂಚೆ ಪೊಲೀಸರಿಗೆ ಮಹತ್ವದ ಮಾಹಿತಿ ಸಿಕ್ಕಿದೆ, ಅಪ್ಡೇಟ್ಸ್ ಏನಿದೆ ಅಂತ ಇದ್ರ ಬಗ್ಗೆ ಪ್ರಣಮ್? ಎಸ್, ಖಂಡಿತವಾಗ್ಲೂ ಮಂಗಳೂರು ಮತ್ತು ಫೋನ್ಗಳು ಅಪ್ಡೇಟ್ ಆಗಿದೆ. ಅಂದರೆ ಅರಣ್ಯ ಪ್ರದೇಶ ಹೊಂದಿರುವ ಕಡೆಗಳಲ್ಲಿ ಹೆಚ್ಚಾಗಿ ಫೋನ್ ರಿಂಗ್ ಆಗಿದೆ. ಮಂಗಳೂರಿನ ಮೂರು ಕಡೆ, ಒಂದು ಕಡೆ ಬಂಟ್ವಾಳ ನಂತರ ನದಿ ತೀರಗಳಲ್ಲಿ ಹೆಚ್ಚಾಗಿ ಕಂಡು ಬಂದಿದೆ. ಶಾರಿಕ್ ಅವರು ಹೆಚ್ಚಾಗಿ ಸ್ಯಾಟಲೈಟ್ ಫೋನ್ಗಳನ್ನು ಯೂಸ್ ಮಾಡಿ ಅದನ್ನೇ ಉಗ್ರ ಚಟುವಟಿಕೆಗಳನ್ನು ಅದರಿಂದ ಮಾಡ್ತಾ ಇದ್ದರಿಂದ ಪ್ರಾಥಮಿಕ ವರದಿ ತಿಳಿಸಿದೆ. ಇದಲ್ಲದೆ ಶಾರಿಕ್ ಅವರು ಅನೇಕ ರೀತಿಯ ಉಗ್ರ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡಿದ್ರು. ಧರ್ಮ ದಂಗಲ್ ಮಾಡುವ ವಿಚಾರವಾಗಿ ಶಾರಿಕ್ ಅವರು ಹೆಚ್ಚಾಗಿ ಸ್ಯಾಟಲೈಟ್ ಫೋನ್ಗಳನ್ನು ಯೂಸ್ ಮಾಡುತ್ತಿದ್ದಾರೆ. ಈಗ ಸಂಪೂರ್ಣ ಮಾಹಿತಿ ಬರಲಿಲ್ಲ. ಶಾರಿಕ್ ಅವರು ಸ್ಯಾಟಲೈಟ್ ಫೋನ್ಗಳನ್ನು ಯೂಸ್ ಮಾಡುತ್ತಿದ್ದಾರೆ ಎಂದು ಪ್ರಾಥಮಿಕ ವರದಿ ಮಾತ್ರ ತಿಳಿಸಿಕೊಂಡಿದೆ. ಓಕೆ ಓಕೆ, ಥ್ಯಾಂಕ್ ಯು ಪ್ರಣಮ್. ಮಂಗಳೂರಲ್ಲಿ ನಡೆದ ಆಟೋ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಂಕಿತ ಉಗ್ರ ಶಾರಿಕ್ನ ಟಾರ್ಗೆಟ್ ಬಗ್ಗೆ ಕೇಳಿದರೆ ಎಂಥವರು ಕೂಡ ಬೆಚ್ಚಿಬೀಳ್ತಾರೆ. ಪೊಲೀಸರ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಲಭ್ಯವಾಗಿದೆ. ಮೂರು ದೇವಸ್ಥಾನಗಳನ್ನು ಇವನು ಟಾರ್ಗೆಟ್ ಮಾಡಿಕೊಂಡಿದ್ದ ಅಂತ ಹೇಳಲಾಗಿದೆ. ಮೂರು ದೇವಸ್ಥಾನಗಳನ್ನು ಶಾರಿಕ್ ಗುರಿ ಇಟ್ಕೊಂಡಿದ್ದ. ಅದರ ಬಗ್ಗೆ ಎರಡು ಸಾರ್ವಜನಿಕ ಸ್ಥಳದಲ್ಲಿ ಬಾಂಬ್ ಇಡಬೇಕು ಅಂತ ಇವನ ಯೋಜನೆ ಇತ್ತಂತೆ. ತನಿಖಾ ತಂಡದಿಂದ ಸರ್ಕಾರಕ್ಕೆ ಕೊಟ್ಟಿರತಕ್ಕಂತಹ ಪ್ರಾಥಮಿಕ ವರದಿಯಲ್ಲಿ ಅಂಶಗಳಿವೆ. ಪ್ರಾಥಮಿಕ ವರದಿಯಲ್ಲಿ ಇಂತಹ ಮಾಹಿತಿ ಲಭ್ಯವಾಗ್ತದೆ. ಸಾರ್ವಜನಿಕ ಸ್ಥಳಗಳು ಒಂದು ಕಡೆ ಒಂದು ಗುರಿ ಇರುವುದು. ದೇವಸ್ಥಾನ ಇಟ್ಟುಬಿಟ್ರೆ ಜಾಸ್ತಿ ಜನ ಬಂದು ಸಪೋರ್ಟರಲ್ಲಿ ಅಂತ. ಟಾರ್ಗೆಟ್ ನಂಬರ್ 1 ಕದ್ರಿ ಮಂಜುನಾಥ ದೇವಸ್ಥಾನ. ಮಂಗಳೂರಿನ ಕದ್ರಿಯಲ್ಲಿ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ. ಈ ದೇವಸ್ಥಾನವನ್ನು ಗುರಿ ಇಟ್ಕೊಂಡಿದ್ದ ಇವನು ಅಂತ. ಒಂದು, ಲಕ್ಷ ದೀಪೋತ್ಸವ ವೇಳೆ ಬಾಂಬ್ ಸ್ಫೋಟ ಮಾಡೋ ಬಗ್ಗೆ ಪ್ಲಾನ್ ಇತ್ತಂತೆ. ಶಿವ ಡಿಪಿಯನ್ನು ಡಿಕೋಡ್ ಮಾಡಬೇಕಾದ್ರೆ ಪೊಲೀಸರಿಗಿಂತ ಅನುಮಾನ ಬಂದಿದೆ. ಡಿಸ್ಪ್ಲೇಯಿಂಗ್ ಪಿಕ್ಚರಲ್ಲಿ ಇವನ ಮೊಬೈಲ್ನಲ್ಲಿ ಶಿವಂದು ದೇವಸ್ಥಾನದ್ದು ಒಂದು ಅಥವಾ ಶಿವನ ಒಂದು ಫೋಟೋವನ್ನು ಡಿಪಿ ಮಾಡ್ಕೊಂಬಿಟ್ಟಿದ್ದಂತೆ ಇವನು. ಸೊ ಅದನ್ನು ಇವರು ಡಿಕೋಡ್ ಮಾಡ್ತಾರೆ. ಇದನ್ನ ಯಾಕಪ್ಪ ನೀವು ಡಿಪಿ ಮಾಡ್ಕೊಂಡಿದ್ದೆ, ಏನು ಸಂಬಂಧ ಶಾರಿಕ್ಗೂ ಶಿವನಿಗೂ ಏನಪ್ಪ ಸಂಬಂಧ ಅಂತ ಕೇಳ್ಕೊಂಡಿರ್ತಾರೆ. ಅದನ್ನು ಡಿಕೋಡ್ ಮಾಡಬೇಕಾದ್ರೆ ಅನುಮಾನ ಬಂದು ಇದನ್ನು ಕೇಳಿದ್ದಾರೆ ಅವನಿಗೆ. ಸೊ ಮಂಗಳೂರಿನ ಶಿವ ಮತ್ತು ಶಿವ ಸಂಬಂಧಿತ ದೇವಸ್ಥಾನಗಳಿಗೆ ಸ್ಕೆಚ್ ಹಾಕಿದ್ದ ಅಂತ ಗೊತ್ತಾಗಿದೆ. ಟಾರ್ಗೆಟ್ ನಂಬರ್ 2 ಗೋಕರ್ಣನಾಥೇಶ್ವರ ದೇವಸ್ಥಾನ. ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಬಳಿ ಕೂಡ ಸ್ಫೋಟ ಮಾಡಬೇಕು ಅಂತ ಇವನ ಪ್ಲಾನ್ ಇತ್ತಂತೆ. ಇದಕ್ಕೋಸ್ಕರ ಶಿವನ ಡಿಪಿಯನ್ನು ಹಾಕ್ಕೊಂಡಿದ್ದ ಅನ್ನೋ ಅನುಮಾನ ಇದೀಗ ವ್ಯಕ್ತವಾಗ್ತಾ ಇದೆ. ಈ ಎರಡೂ ಶಿವ ದೇವಸ್ಥಾನಗಳನ್ನು ಬ್ಲಾಸ್ಟ್ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ದ ಈ ಕ್ರಿಮಿ ಅಂತ ಒಂದು ಕಡೆ ಇದೆ ನೋಡಿ. ಒಂದು ಕಡೆ ಇವನು ಹೆಸರೇ ಹಿಂದೂ, ಹೆಸರೇನು ಪ್ರೇಮರಾಜ್ ಅಂತಲೇ ಇಟ್ಕೋತಾನೆ ಇವನು. ಸೊ ಹೆಸರು ಆ ಥರ ಇಟ್ಕೊಂಡಾಗ ಈ ಥರ ಶಿವ ಡಿಪಿ ಇಟ್ಕೊಂಡ್ರೆ ತುಂಬ ಏನು ಆಶ್ಚರ್ಯ ಆಗಲಿಕ್ಕಿಲ್ಲ. ಅಂದರೆ ಹಿಂದೂ ದೇವರು, ನಾನು ಹಿಂದೂ ಅಂತ ಅವನು ಬಿಂಬಿಸುವ ಪ್ರಯತ್ನ ಮಾಡಿರಬಹುದಲ್ಲಿ. ಟಾರ್ಗೆಟ್ ನಂಬರ್ 3 ಮಂಗಳಾದೇವಿ ದೇವಸ್ಥಾನ. ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನಕ್ಕೂ ಇವನು ಸ್ಕೆಚ್ ರೂಪಿಸಿದ್ದ ಎನ್ನುವುದರ ಬಗ್ಗೆ ಶಂಕೆ ಇದೆ. ಈ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನು ಪೊಲೀಸರು ಶುರು ಮಾಡಿದ್ದಾರೆ. ಟಾರ್ಗೆಟ್ ನಂಬರ್ 4 ರೈಲ್ವೆ ಸ್ಟೇಷನ್. ಮಂಗಳೂರಿನ ಅಂದರೆ ಸಾರ್ವಜನಿಕ ಸ್ಥಳ, ಮಂಗಳೂರಿನ ಪಡೀಲ್ ಬಳಿ ಇರತಕ್ಕಂಥ ರೈಲ್ವೆ ಸ್ಟೇಷನ್ ಸ್ಫೋಟಕ್ಕೂ ಇವನು ಸ್ಕೆಚ್ ಹಾಕಿದ್ದಂತೆ. ಸಾಕಷ್ಟು ಜನಸಂದಣಿ ಇರತಕ್ಕಂಥ ರೈಲ್ವೆ ನಿಲ್ದಾಣದಲ್ಲಿ ಬ್ಲಾಸ್ಟ್ಗೆ ಸ್ಕೆಚ್ ಹಾಕಿದ್ದ ಇವನು. ನೋಡಿ, ಇದು ಯಾರೋ ಒಬ್ಬ ಶಾರಿಕ್ ಬಂದುಬಿಟ್ಟು ಈ ಕಡೆ ಮಂಗಳಾದೇವಿ ದೇವಸ್ಥಾನ, ಆ ಕಡೆ ಗೋಕರ್ಣ, ಆ ಕಡೆ ಮಂಜುನಾಥೇಶ್ವರ, ಈ ಕಡೆ ರೈಲ್ವೆ ಸ್ಟೇಷನ್ನು ಮಾಡೋಕ್ಕೆ ಸಾಧ್ಯವೇ ಇಲ್ದಿರೋ ಕಥೆ ರೀ ಇದು. ಒಬ್ಬನೇ ಒಬ್ಬ ಇಷ್ಟು ಮಾಡಿಬಿಡ್ತಾ ಇದ್ದ ಅಂದರೆ ಆಗಲ್ಲ.
ಏಕೆ ಕಾಲಕ್ಕೆ ಮಾಡ್ತಾ ಇದ್ನ, ಅದು ಸಾಧ್ಯ ಇಲ್ಲ. ಒಬ್ಬನ ಕೈಲೇ ಆದರೆ ಇದು ಯಾರ್ದೋ ನೆರವಿಲ್ಲದೆ ಇದು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಟಾರ್ಗೆಟ್ 5 KSRTC ಬಸ್ ಸ್ಟ್ಯಾಂಡ್, ಮಂಗಳೂರಿನ KSRTC ಬಸ್ ಸ್ಟ್ಯಾಂಡ್ಗೂ ಕೂಡ ಇವನು ಸ್ಕೆಚ್ ರೂಪಿಸಿದ್ದ ಅಂತ ಮಾಹಿತಿ ಸಿಗ್ತಾ ಇದೆ. ಬಸ್ ನಿಲ್ದಾಣವನ್ನು ಬಿಟ್ಟಿಲ್ಲ ಇವನು, ರೈಲ್ವೆ ಸ್ಟೇಷನ್ನು ಬಸ್ ನಿಲ್ದಾಣ, ಇದು ಮುಂಬೈ ಉಗ್ರರು ಹಾಗೆ ಮಾಡಿದರು. ಅಂದರೆ ಒಂದು ದೊಡ್ಡ ಪ್ಲ್ಯಾನ್ ಇರುತ್ತೆ, ದೊಡ್ಡ ಟೀಮ್ ಇರುತ್ತೆ, ಸ್ಥಳೀಯರಲ್ಲಿ ಕೆಲವು ಸ್ಲೀಪರ್ ಸೆಲ್ಗಳು ಸಹಕಾರ ಕೂಡ ಕೊಟ್ಟಿರಬೇಕು, ಹಣಕಾಸಿನ ವ್ಯವಸ್ಥೆ ಬೇಕು, ಅದಕ್ಕೆ ಪ್ಲ್ಯಾನ್ಗಳು ಬೇಕಾಗ್ತವೆ, ಯಾವ ಟೈಮು, ಜೊತೆಗೆ ಎಸ್ಕೇಪ್ ಆಗೋ ವಿಧಾನ ಕೂಡ ಇಂಪಾರ್ಟೆಂಟ್. ಅಲ್ಲಿ ಕೆಲವು ಭಯೋತ್ಪಾದಕ ದಾಳಿಗಳು ಹೇಗಿರ್ತವೆ ಅಂದರೆ ಸಹಾಯಕರು ರೆಡಿ ಇದ್ದು ಮಾಡ್ತಾರೆ, ಇನ್ನು ಕೆಲವಲ್ಲಿ ತಪ್ಪಿಸ್ಕೊಳ್ಳೋದು ಹೆಂಗಪ್ಪ ಅಂತ ಕೂಡ ಪ್ಲ್ಯಾನ್ಗಳು ಅವ್ರು ಮಾಡ್ಕೊಂಡಿರ್ತಾರೆ. ಇದೆಲ್ಲ ಒಬ್ಬನ ಕೈಯಲ್ಲಿ ಏನು ಮಾಡಿದ್ರೂ ಮಾಡದಿರೋಕ್ಕೆ ಆಗದಿರ್ತಕ್ಕಂಥ ಕೆಲಸಗಳು, ಜೊತೆಗೆ ಇವ್ರ ಹಿಂದೆ ಇರತಕ್ಕಂಥ ಟೀಮ್ ಯಾವುದು ಅಂತ ಕಂಡುಹಿಡಿಯಬೇಕಾಗುತ್ತೆ. ಈಗ ಸಂಘನಿಕೇತನ, ಮಂಗಳೂರಿನ ಸಂಘನಿಕೇತನ ಕೂಡ ಶಂಕಿತ ಉಗ್ರನ ಟಾರ್ಗೆಟ್ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಪ್ರಣಮ್ ಇದ್ದಾರೆ ಪ್ರಣಮ್ಮ. ಇದೀಗ ಇವನು ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ಗೋಕರ್ಣನಾಥೇಶ್ವರ, ಮಂಜುನಾಥೇಶ್ವರ, ಮಂಗಳಾದೇವಿ, ಈ ಥರ ಬೇರೆ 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 ದೇವಸ್ಥಾನಗಳು, ಸಾರ್ವಜನಿಕ ಸ್ಥಳಗಳ ಬಗ್ಗೆ ಇವನು ಟಾರ್ಗೆಟ್ ಮಾಡ್ಕೊಂಡಿದ್ದ ಅಂತ ಹೇಳ್ತಾರೆ. ಉಗ್ರಗಾಮಿಗಳಿಗೆ ಆಸೆ ಇರ್ಬೋದು ಟಾರ್ಗೆಟ್ ಮಾಡ್ಬಿಡೋಣ, ದೇವಸ್ಥಾನನೇನು ಮಾಡಿಬಿಡೋಣ, ರೈಲ್ವೆ ಸ್ಟೇಷನ್ನೇನು ಮಾಡೋಣ ಅಂಥೇಳಿ. ಆದರೆ ಟೀಮ್ ಕಥೆ ಏನು? ಒಬ್ಬ ಕೂತ್ಕೊಂಡು ಒಂದು ಕುಕ್ಕರಲ್ಲಿ ಅದು ನೆಟ್ಟಿಗೆ ಆ ಕುಕ್ಕರನ್ನು ಬಾಂಬನ್ನು ರೆಡಿ ಮಾಡೋಕ್ಕೆ ಬರದೇ ಇರೋನು, ಅಪ್ರಬುದ್ಧವಾಗಿ ಪರಿಪಕ್ವತೆ ಇಲ್ಲದೆ ಇವನು ಇಷ್ಟೆಲ್ಲ ಪ್ಲ್ಯಾನ್ ಮಾಡೋಕ್ಕೆ, ಪ್ಲ್ಯಾನ್ ಎಲ್ರಿಗೂ ಇರ್ಬೋದು, ಅವನು ಇನ್ನೂ ಹೇಳ್ತಾನೆ ಬಿಟ್ಟರೆ ಇನ್ನೂ ಎಲ್ಲ ಪ್ಲ್ಯಾನ್ ಇತ್ತು ನನಗೆ, ವಿಧಾನಸೌಧವರೆಗೂ ಬರ್ತಾನೆ ಬೇಕಾದರೆ ವಿಷಯ ಅದಲ್ಲ. ಇಲ್ಲಿ ಇವನ ತಂಡದ ಕಥೆ ಏನು, ಇವನು ನಂಟು ಯಾರ ಜೊತೆಗೆ ಇತ್ತು, ಎಷ್ಟು ಜನಗಳ ಟೀಮ್ ಇದರ ಹಿಂದೆ ಇದೆ, ಅದು ಇಂಪಾರ್ಟೆಂಟ್ ಆಗುತ್ತೆ ಪ್ರಣಮ್. ಇಲ್ಲಿ ಖಂಡಿತವಾಗಲೂ ಧರ್ಮದಂಗಲ ಉದ್ದೇಶದಿಂದಾಗಿ ಇವನು ಮೇಯ್ನ್ ಆಗಿ RSS ಮತ್ತು ಹಿಂದೂಯೇತರ ಸಂಘಟನೆ ಮುಕ್ತ ಮಾಡಬೇಕೆಂಬುದಾಗಿ ಇವನು ಮೇಯ್ನ್ ಟಾರ್ಗೆಟನ್ನು ಇಟ್ಕೊಂಡಿದ್ದ. ಅದಲ್ಲದೆ ಈತನ ಮೇಯ್ನ್ ಮುಖ್ಯ ಉದ್ದೇಶವೇನೆಂದರೆ ಹಿಂದೂ ಸಮಾಜವನ್ನು ಮುಕ್ತಗೊಳಿಸುವುದು. ಅಂದರೆ ಧರ್ಮದಂಗಲಾಗಿದ್ದ ಕಾರಣ ಬಪ್ಪನಾಡು ಮತ್ತು ಮಂಗಳದೇವಿ ದೇವಸ್ಥಾನಗಳಲ್ಲಿ ಮತೇತರ ಅಂದರೆ ಮುಸ್ಲಿಂ ಅವರಿಗೆ ವ್ಯಾಪಾರ ಮಾಡಲು ಇಲ್ಲದ ಕಾರಣದಿಂದಾಗಿ ಈತ ಮೇಯ್ನ್ ಆಗಿ ಹಿಂದೂಗಳನ್ನು ಮುಗಿಸಬೇಕೆಂಬ ಕಾರಣದಿಂದ ಇಟ್ಕೊಂಡಿದ್ದ. ಅದಕ್ಕೆ ಮೇಯ್ನ್ ಆಗಿ ಅವನು ಮೂರು ಟೆಂಪಲ್ಗಳನ್ನು ಟಾರ್ಗೆಟನ್ನು ಇಟ್ಕೊಂಡಿರ್ತಾರೆ. ಕದ್ರಿ, ಕುದ್ರೋಳಿ ಮತ್ತು ಮಂಗಳದೇವಿ ದೇವಸ್ಥಾನಗಳನ್ನು ಟಾರ್ಗೆಟ್ ಆಗಿ ಇಟ್ಕೊಂಡಿದ್ದಾರೆ. ಏಕೆಂದರೆ ಅಲ್ಲಿ ಹಿಂದೂ ಮತೀಯರು ತುಂಬವಾಗಿ ಸೇರಿಕೊಂಡಿರ್ತಾರೆ. ರೈಲ್ವೆ ಸ್ಟೇಷನ್, ಬಸ್ ನಿಲ್ದಾಣ ಮತ್ತು ಸಂಘಟನಿಕೇತನದಲ್ಲಿ ಮಕ್ಕಳ ಹಬ್ಬ ಅಂತ ಆದ ಕಾರಣ ಅಲ್ಲಿ RSS ಮುಖಂಡ ಕನ್ನಡಕ ಪ್ರಭಕರಾಗಿರ್ಬೋದು, ರೋಹಿತ್ ಚಕ್ರತೀರ್ಥ ಆಗಿರ್ಬೇಕು ಹಾಗೂ RSSನ ಹಲವಾರು ಮಂದಿ ಸೇರುವ ಕಾರಣದಿಂದಾಗಿ ಇವನು ಹಿಂದೂ ಮುಕ್ತ ರಾಷ್ಟ್ರ ಮಾಡುವ ಉದ್ದೇಶದಿಂದಾಗಿ ತನ್ನ ಮೂರು ಟಾರ್ಗೆಟ್ಗಳನ್ನು ಇಟ್ಕೊಂಡಿರ್ತಾನೆ. ಇದಲ್ಲದೆ ನೋಡ್ತಾ ಹೋದರೆ ಅವನ ಮೂಲ ಉದ್ದೇಶ PFI ಬ್ಯಾನ್ ಆದ ನಂತರ ಅವನು ಅನೇಕ ರೀತಿಯ ತೊಂದರೆಗಳಿಗೆ ಸಾಧ್ಯವಾಗುತ್ತೆ. ನಾವು ಈಗ ಕದ್ರಿ ದೇವಸ್ಥಾನದಲ್ಲಿ ನೋಡೋದಾದ್ರೆ ಪೊಲೀಸರು ಯಾವುದೇ ರೀತಿಯ ಬಿಗಿ ಬಂದೋಬಸ್ತ್ ಮಾಡಲಿಲ್ಲ. ಇದು ಪೊಲೀಸರ ಬಿಗಿ ಬಂದೋಬಸ್ತ್ ಇಲ್ಲದ ಕಾರಣವೇ ಅವರ ಟಾರ್ಗೆಟ್ ಆಗಿರುತ್ತದೆ ಈ ದೇವಸ್ಥಾನಗಳನ್ನು ಬ್ಲಾಸ್ಟ್ ಮಾಡೋದು. ಇದಲ್ಲದೆ ನೋಡ್ತಾ ಹೋದರೆ ಶಾರೀಕ್ ಇನ್ನೂ ಸಹ ಗುಣಮುಖ ಆಗಲಿಲ್ಲ. ಅವನಿಗೆ ಒಂದು 2-3 ತಿಂಗಳ ಕಾಲ ಗುಣಮುಖವಾಗಲಿಕ್ಕೆ ಟೈಮ್ ಬೇಕು, ಅಲ್ಲದರೆ ಅವನು ಮಾತನಾಡಲು ಸಾಧ್ಯವಿಲ್ಲವೆಂದು ವೈದ್ಯ ವರದಿಗಳು ತಿಳಿಸುತ್ತಿದೆ. ಅದಲ್ಲದೆ ನೋಡುತ್ತಾ ಹೋದರೆ ಶಾರೀಕ್ ಈ ಹಿಂದೆ ಅನೇಕ ಗೋಡೆ ಬ್ರಹಾರ ಬರೆದ ನಂತರ 4 ಎಲ್ಲಿ ಹೋಗುತ್ತಾನೆ ಎಂಬುದನ್ನು ಗೊತ್ತಾಗಿರುತ್ತೆ. ಅದಲ್ಲದೆ ಇವನಿಗೆ 6 ಬೇಲ್ ಕೊಟ್ಟ ಕಾರಣದಿಂದಾಗಿ ಈ ಉಗ್ರ ಚಟುವಟಿಕೆಗಳಿಗೆ ಹೆಚ್ಚಾಗಿ ಇವನು ಹೋಗಿರುತ್ತಾನೆ ಎಂದು ಸದ್ಯದ ಮಾಹಿತಿ. ಅಲ್ಲದೆ ಇವನಿಗೆ ಹಣಕಾಸಿನ ವ್ಯವಹಾರವನ್ನು ನೋಡ್ತಾ ಹೋದರೆ ಇವನಿಗೆ ಬಿಟ್ಕಾಯಿನ್ ಮೂಲಕ ಹಣ ಬರುವುದು, ಅಲ್ಲದೆ ಇನ್ಸ್ಟಾಗ್ರಾಮ್ ಪೇಜ್ಗಳಿಂದ ಮೂಲಕ ಬರುತ್ತಿದ್ದು. ಇವನು ಮುಖ್ಯವಾಗಿ ಶಿವನ ದೇವಸ್ಥಾನವನ್ನೇ ಟಾರ್ಗೆಟ್ ಯಾಕೆ ಇಟ್ಕೊಂಡಿರುವುದಂದ್ರೆ ಸದ್ಯದ ಮಾಹಿತಿ ಬರಲಿಲ್ಲ. ಆದರೆ ಇವನು ತಮಿಳುನಾಡು ಕೊಯಮತ್ತೂರಿನಲ್ಲಿರುವ ಶಿವಲಿಂಗವನ್ನೇ ಮೇಯ್ನ್ ಆಗಿ ಟಾರ್ಗೆಟ್ ಇಟ್ಕೊಂಡಿದ್ದ. ಯಾಕೆಂದರೆ ಅದೊಂದು ಪ್ರವಾಸಿ ತಾಣ, ಅದರಲ್ಲಿ ಅನೇಕ ಮಂದಿ ಬಂದು ಸೇರುವ ಕಾರಣದಿಂದಾಗಿ ಇವನ ಮುಖ್ಯ ಟಾರ್ಗೆಟ್ ಆಯಿತು. ಇವನು ಓಕೆ ಓಕೆ ಥ್ಯಾಂಕ್ ಯು ಪ್ರಣಮ್, ಥ್ಯಾಂಕ್ ಯು. ಮಂಗಳೂರಲ್ಲಿ ಆಟೋ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ NIA ಅಧಿಕಾರಿಗಳಿಂದ ಬೆಂಗಳೂರಲ್ಲಿ ಸರ್ಚಿಂಗ್ ನಡೀತಾ ಇದೆ. ಮಂಗಳೂರಿನ ಆಟೋ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ NIA ರಾಷ್ಟ್ರೀಯ ತನಿಖಾ ತಂಡದ ಅಧಿಕಾರಿಗಳು ಬಂದು ಹೋಗ್ತಾ ಇದ್ದಾರೆ. ಬೆಂಗಳೂರಲ್ಲಿ ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ NIA ಸರ್ಚಿಂಗ್ ನಡೀತಾ ಇದೆ. ದಾಸರಹಳ್ಳಿ ಬಳಿಯ ಮನೆಯೊಂದರಲ್ಲಿ ಸರ್ಚಿಂಗ್ ಜೋರಾಗಿದೆ. ಬೆಂಗಳೂರಲ್ಲಿ ಶಾರೀಕ್ ವಾಸವಿದ್ದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಅಮೃತಹಳ್ಳಿಯಲ್ಲಿಯೇ ಉಗ್ರ ಮತೀನ್ ಮತ್ತು ಶಾರೀಕ್ ವಾಸ ಮಾಡ್ತಾ ಇದ್ರು ಅಂತ ಅಕ್ಕಪಕ್ಕದವರ ಬಳಿಯಲ್ಲಿ ಮಾಹಿತಿಯನ್ನು NIA ಸಂಗ್ರಹ ಮಾಡ್ತಾ ಇದೆ.
ಮಂಗಳೂರಿನ ಆಟೋ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಂಬ್ ಸ್ಫೋಟದ ಹೊಣೆಯನ್ನ ಐಆರ್ಸಿ ಎನ್ನುವ ಸಂಘಟನೆ ಹೊತ್ತುಕೊಂಡಿದೆ. ಸ್ಫೋಟದ ಹೊಣೆಯನ್ನ ಇಸ್ಲಾಮಿಕ್ ರೆಸಿಸ್ಟೆನ್ಸ್ ಕೌನ್ಸಿಲ್ ಐಆರ್ಸಿ ಇಸ್ಲಾಮಿಕ್ ರೆಸಿಸ್ಟೆನ್ಸ್ ಕೌನ್ಸಿಲ್ ವಹಿಸಿಕೊಂಡಿದೆ. ಯಸ್, ನಾವೇ ಮಾಡಬೇಕು ಅಂತ ಇದ್ದದ್ದು. ಏನೀಗ ಡಾರ್ಕ್ ವೆಬ್ನಲ್ಲಿ ಇದ್ರ ಬಗ್ಗೆ ಅವರು ಮಾಹಿತಿ ಹಂಚಿಕೊಂಡಿದ್ದಾರೆ. ಐಆರ್ಸಿ ಯಸ್ ನಾವೇ, ಆ ಸ್ಫೋಟದ ಹೊಣೆ ನಮ್ಮದೇ. ಅಸಲಿಗೆ ಸ್ಫೋಟದ ಪ್ಲಾನ್ ಇದ್ದಿದ್ದು ಯಾವ ಸ್ಥಳದಲ್ಲಿ ಹಾಗಾದರೆ ಗೊತ್ತಿಲ್ಲ. ಉಗ್ರ ಸಂಘಟನೆಯ ಟಾರ್ಗೆಟ್ ಆಗಿದ್ದು ಕದ್ರಿ ದೇವಸ್ಥಾನ. ಡಾರ್ಕ್ ವೆಬ್ನ ಮೂಲಕವಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕಿದಂತಹ ಇಸ್ಲಾಮಿಕ್ ರೆಸಿಸ್ಟೆನ್ಸ್ ಕೌನ್ಸಿಲ್ ಐಆರ್ಸಿ ಏನು ಮಾಡಿದೆ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ದಾರೆ. ಹೌದಪ್ಪ, ನಾವೇ ಮಾಡಬೇಕು ಅಂತ ಇದ್ದದ್ದು. ಕುದ್ರೋಳಿ ದೇವಸ್ಥಾನ ನಮ್ಮ ಗುರಿಯಾಗಿತ್ತು. ಅರೇಬಿಕ್ ಭಾಷೆಯಲ್ಲಿ ಹಾಕಲಾಗಿರತಕ್ಕಂಥ ಪೋಸ್ಟ್ ಇದು. ಕೇಂದ್ರ ತನಿಖಾ ಸಂಸ್ಥೆಗಳು ರಾಜ್ಯ ಪೊಲೀಸರಿಗೆ ಇದರ ಬಗ್ಗೆ ಮಾಹಿತಿಯನ್ನು ರವಾನೆ ಮಾಡಿವೆ. ಡೀಟೇಲ್ಸ್ಗಳಿಗೆ ಬಸವರಾಜ್ ಇದ್ದಾರೆ. ಬಸವರಾಜ್, ಒಂದು ಕಡೆ ಬೆಂಗಳೂರಲ್ಲಿ ಶೋಧ ನಡೀತಾ ಇದೆ, ಇನ್ನೊಂದು ಕಡೆಯಲ್ಲಿ ಐಆರ್ಸಿ ಇಸ್ಲಾಮಿಕ್ ರೆಸಿಸ್ಟೆನ್ಸ್ ಕೌನ್ಸಿಲ್ ಎಸ್ ನಾವೇ ಮಾಡಿದ್ದು ಅಂತ ಹೇಳಿ ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟನ್ನು ಹಾಕ್ಕೊಂಡಿದ್ದಾರೆ ಅರೇಬಿಕ್ ಭಾಷೆಯಲ್ಲಿ. ಡೀಟೇಲ್ಸ್ ಏನಿದೆ ಅಂತ ರಮಕಾಂತ್, ಈಗಾಗಲೇ ಮಂಗಳೂರು ಬಾಂಬ್ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಸಾಕಷ್ಟು ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಶಾರಿಕ್ ವ್ಯಕ್ತಿ ಎಲ್ಲೆಲ್ಲಿ ಓಡಾಡಿದ್ದ ಮತ್ತು ಈ ಹಿಂದೆ ಕೂಡ ಹುಬ್ಬಳ್ಳಿಯ ಆಧಾರ್ ಕಾರ್ಡನ್ನು, ನಕಲಿ ಆಧಾರ್ ಕಾರ್ಡನ್ನು ಮಾಡಿ ಮೈಸೂರಿನಲ್ಲಿ ಮನೆಯನ್ನು ಬಾಡಿಗೆ ಇಟ್ಕೊಂಡು ಬಾಡಿಗೆಯನ್ನು ತಗೊಂಡು ಅಲ್ಲಿ ವಾಸಿಸ್ತಾ ಇದ್ದ ಅನ್ನುವಂಥದ್ದು ಕೂಡ ಮಾಹಿತಿ ಸಿಕ್ಕಿತ್ತು. ಅದರ ಹೆಜ್ಜೆ ಗುರುತಾಗಿ ಪೊಲೀಸರು ಕೂಡ ಮುಂದುವರೆದಿರುವಂಥದ್ದು. ಪ್ರಮುಖವಾಗಿ ಅಂದರೆ ಇದೇ 21ನೇ ತಾರೀಕು ಕೂಡ ಏನು ಎನ್ಐಎ ಅಧಿಕಾರಿಗಳು ಬೆಂಗಳೂರಿಗೆ ಕಾಲಿಟ್ಟು ಬೆಂಗಳೂರಿನಲ್ಲಿ ಕೂಡ ಕೆಲವೊಂದಿಷ್ಟು ಏರಿಯಾಗಳಿಗೆ ಅಂದರೆ ದಾಸರಳ್ಳಿ ಮತ್ತು ದಾಸಳ್ಳಿ ಮತ್ತು ಕೆಲವೊಂದಿಷ್ಟು ಏರಿಯಾಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಒಂದು ರೀತಿಯಾಗಿ ವಿಚಾರಣೆಯನ್ನು ಕೂಡ ಮಾಡಿರುವಂಥದ್ದು. ಪ್ರಮುಖವಾಗಿ ಶಾರಿಕ್ ಬೆಂಗಳೂರಿನಲ್ಲಿ ತನ್ನ ಅತ್ತೆಯ ಮನೆಯಲ್ಲಿ ವಾಸವಾಗಿದ್ದ ಅನ್ನುವಂಥದ್ದು ಕೂಡ ಎನ್ಐಎ ಅಧಿಕಾರಿಗಳಿಗೆ ತಿಳಿದು ಬರುತ್ತೆ. ತಿಳಿದು ಬಂದ ಹಿನ್ನೆಲೆಯಲ್ಲಿ ಆ ಎನ್ಐಎ ಅಧಿಕಾರಿಗಳು ಕೂಡ ಪಕ್ಕದ ಮನೆಯವರಾಗಿರ್ಬೋದು ಮತ್ತು ಅತ್ತೆ ಶಾರಿಕ್ನ ಅತ್ತೆ ಮಾವ ಅನ್ನೋನು ಕೂಡ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಅದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಕೂಡ ಈಗಾಗಲೇ ಮಂಗಳೂರಿನ ಸ್ಫೋಟಕ ಬಾಂಬ್ನ ಏನು ಮಾಹಿತಿ ಕೂಡ ಈಗಾಗಲೇ ಏನೋ ಕೆಲವೊಂದಿಷ್ಟು ಇನ್ಸ್ಟಾಗ್ರಾಮಲ್ಲಿ ಕೂಡ ಒಂದು ಹಂಚಿಕೊಂಡಿರುವಂಥ ಐಆರ್ಸಿ ವೆಬ್ಸೈಟ್ನವರು ಕೂಡ ನಾವೇ ಮಾಡಿರುವುದು ಅನ್ನುವುದರ ಬಗ್ಗೆ ಒಂದು ಪೋಸ್ಟನ್ನು ಕೂಡ ಹಾಕಿ ಪ್ರಮುಖವಾಗಿ ನಾವು ಬಾಂಬ್ ಸ್ಫೋಟ ಮಾಡ್ತಾ ಇರುವುದು ಕದ್ರಿಯ ದೇವಸ್ಥಾನ ಏನಿದೆ ಆ ದೇವಸ್ಥಾನಕ್ಕೆ ಸ್ಫೋಟ ಮಾಡುವಂಥ ಕೆಲಸವನ್ನು ನಾವು ಹಾಕೊಂಡಿದ್ವಿ, ಭಯಾನಕವಾಗಿ ಮಿಸ್ ಆಗಿದೆ ಅನ್ನುವಂಥದ್ದು ಕೂಡ ಅಸಲಿ ಸತ್ಯವನ್ನು ಕೂಡ ಒಂದು ಪೋಸ್ಟ್ ಮುಖಾಂತರ ಕೂಡ ತಿಳಿದಿರುವಂಥದ್ದು. ಈಗಾಗಲೇ ಕೂಡ ಕೇಂದ್ರ ತನಿಖಾ ದಳವು ಕೂಡ ಈಗಾಗಲೇ ರಾಜ್ಯ ಪೊಲೀಸರಿಗೂ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅಂದರೆ ಈಗಾಗಲೇ ಈ ಫೋಟೋ ಇನ್ಸ್ಟಾಗ್ರಾಮಲ್ಲಿ ಓಡಾಡ್ತಾ ಇದೆ, ಇದರ ಅಸಲಿ ಸತ್ಯ ಏನು, ಈ ಪೋಸ್ಟ್ನ ಮಾಡಿದಂಥವ್ರು ಯಾರು ಮತ್ತು ಈ ಸ್ಫೋಟದ ಈ ಪೋಸ್ಟನ್ನು ಯಾರು ಮಾಡಿದ್ದಾರೆ, ಆ ಪೋಸ್ಟ್ ಮಾಡಿದವರು ಯಾರು ಎನ್ನುವುದರ ಬಗ್ಗೆ ಕಂಪ್ಲೀಟನ್ನು ಡೀಟೇಲ್ಸನ್ನು ತಿಳ್ಕೊಳ್ಳಿ ಅಂತ ಕೂಡ ಈಗಾಗಲೇ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಈಗಾಗಲೇ ಕೂಡ ಏನು ಕಾನೂನು ಸುವ್ಯವಸ್ಥೆ ಆಯುಕ್ತರಾಗಿರುವಂಥ ಅಲೋಕ್ ಕುಮಾರ್ ಅವರು ಕೂಡ ಎಚ್ಚಿಟ್ಕೊಂಡು ಈಗಾಗಲೇ ಕೂಡ ಅದರ ಸಂಪೂರ್ಣವಾದಂಥ ತನಿಖೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ರಮಕಾಂತ್, ಥ್ಯಾಂಕ್ ಯು. ಬಸವರಾಜ್.